ಯಾಕಮ್ಮ ಏನಾಯ್ತು ಅಮ್ಮ ಈ ಪದ್ಧತಿನಲ್ಲ ನಮ್ಮ ಮನೆಯಲ್ಲಿ ಯಾವಾಗಾದರೂ ಮಾಡ್ಕೊಂಡು ಬಂದಿದೀವಾ ಇಲ್ಲ ಹಾಗಾದ್ರೆ ಇವಾಗ ಯಾಕ್ ಮಾಡಬೇಕು ನಮ್ಮ ಕಾಲ ಬಿಡು ನಿಮ್ಮ ಅತ್ತೆ ಅಂದ್ರೆ ನಮ್ಮ ಅಜ್ಜಿ ಕಾಲದ ಬಗ್ಗೆನೇ ಮಾತಾಡೋಣ ಅವಾಗೆಲ್ಲ ಈ ರೀತಿ ಪದ್ಧತಿಗಳನ್ನು ಮಾಡ್ಕೊಂಡು ಬಂದಿದ್ರಾ ಇಲ್ಲ ಹಾಗಾದ್ರೆ ನಮ್ಮ ಮನೆಯಲ್ಲಿ ಈ ಪದ್ಧತಿ ಸಂಪ್ರದಾಯ ಇಲ್ಲ ಮತ್ತೆ ಯಾಕ್ ಮಾಡಬೇಕು ಈಗ ಮಾಡಿದ್ರೆ ಏನು ತಪ್ಪು ತಪ್ಪೋ ಸರಿನಾ ನನಗೆ ಬೇಕಾಗಿಲ್ಲ ಅಮ್ಮ ಮಾಡಿಲ್ಲ ಅಂದ್ರೆ ಮಾಡಬಾರದು ಅಷ್ಟೇ ಮನೆ ರೂಲ್ಸ್ ನ ಬ್ರೇಕ್ ಮಾಡಬಾರದು ಅಂತ ನೀನೇ ಹೇಳ್ತಿರ್ತ್ಯಾ ಮತ್ತೆ ನೀನೇ ಯಾಕ ಇದನ್ನೆಲ್ಲ ಮಾಡ್ತಿದ್ಯಾ ಜಾನ್ವಿ ಹೇಳ್ತಾ ಇರೋದು ಸರಿಯಾಗಿದೆ ಅಮ್ಮ ದೇವರ ವಿಷಯದಲ್ಲಿ ಗೊತ್ತಿಲ್ಲದೆ ಇರೋದೆಲ್ಲ ಮಾಡಬಾರದು ಮನೆಗೆ ಅಪಾಯ ಆಗುತ್ತೆ ಅಂತ ನೀನೇ ಹೇಳ್ತ್ಯಾ ಇವಾಗ ನೀನೇ ಈ ಕೆಲಸ ಮಾಡ್ತಾ ಇದ್ದೀಯಾ ಇಲ್ಲೆಲ್ಲೂ ನಾವು ಪೂಜೆಗೆ ಅಪಚಾರ ಮಾಡಿಲ್ಲ ಕಣೋ ಅಪಚಾರ ಮಾಡ್ತಿಲ್ಲ ಅಂತ ಯಾರಿಗೆ ಗೊತ್ತಮ್ಮ ನಿನಗೆ ಈ ಪದ್ಧತಿ ಬಗ್ಗೆ ಗೊತ್ತಿಲ್ಲ ಇವ್ರು ಹೇಳಿದ್ದೆ ಸರಿ ಅಂತ ಹೇಳ್ತಾ ಇದ್ದೀಯಾ ಅಕಸ್ಮಾತ್ ಅದೇ ತಪ್ಪಾಗಿದ್ರೆ ಎಕ್ಸಾಕ್ಟ್ಲಿ ಅಣ್ಣ ನಾನು ಇದನ್ನ ಹೇಳ್ತಿದ್ದೀನಿ ಆಲ್ರೆಡಿ ಮನೆಯಲ್ಲಿ ಸಾವಿರ ಪ್ರಾಬ್ಲಮ್ಸ್ ಇದೆ ಈಗ ಇದ್ರಿಂದ ಇದೊಂದು ಆಡ್ ಆಗಬೇಕಾ ತೀರ್ಥಣ್ಣ ನೀನು ಯಾಕೇನೋ ಹೇಳ್ತಾ ಇಲ್ಲ ನಾನು ಬೇಡ ಅಂತ ಹೇಳಿದೆ ಅಮ್ಮಂಗೆ ಬೇಜಾರಾಗುತ್ತೆ ಅಂತ ಒಪ್ಪಿಕೊಂಡೆ ಅಷ್ಟೇ ಸರಿ ಹಾಗಾದ್ರೆ ನನಗೂ ಇಷ್ಟ ಇಲ್ಲ ತೀರ್ಥಣ್ಣಂಗೂ ಇಷ್ಟ ಇಲ್ಲ ಜೈರಾಮಣ್ಣಂಗೂ ಇಷ್ಟ ಇಲ್ಲ ಹಾಗಾದ್ರೆ ಇದನ್ನ ಮಾಡೋದು ಬೇಡ ಜಾನು ಹಾಗೆಲ್ಲ ಪೂಜೆನ ಅರ್ಧಕ್ಕೆ ನಿಲ್ಲಿಸಬಾರದು ಒಳ್ಳೆದಲ್ಲ ಯಾರನ್ನ ಹೇಳಿ ಕೇಳಿ ಪೂಜೆ ಮಾಡ್ತಿದ್ದೀಯ ಹಾಗೇನಾದರೂ ಪಾಪ ಸುತ್ತಕೊಳ್ಳುತ್ತೆ ಅನ್ನೋದಿದ್ರೆ ಅದು ನಿನಗೆ ಸುತ್ತಕೊಳ್ಳಿ ಜಾನವಿ ಈ ಪೂಜೆ ಬಗ್ಗೆ ಮಾತಾಡುವಾಗ ನೀನು ಇದ್ದೆ ಕೊಂಕ ಮಾತಾಡ್ಕೊಂಡು ಹೋದೆ ಈಗ ಇದ್ದಕ್ಕಿದ್ದಾಗೆ ಈ ಪದ್ಧತಿಗಳನ್ನೆಲ್ಲ ಮಾಡಬಾರದು ಅಂತ ಜ್ಞಾನೋದಯ ಆಯ್ತಾ ಅತ್ತೆ ನನ್ನ ಕಡೆಗೆ ಯಾಕೆ ನೋಡ್ತಾ ಇದ್ದೀರಾ ನಾನೇ ನಿಮಗೆ ಹೇಳ್ಕೊಟ್ಟಿಲ್ಲ ಏನ್ ಜಾನು ಅಮ್ಮ ನನಗೂ ಯೋಚನೆ ಮಾಡೋ ಶಕ್ತಿ ಇದೆ ಅದಕ್ಕೆ ಇದನ್ನೆಲ್ಲ ಹೇಳ್ಕೊಟ್ಟು ನಾನು ನಿನ್ನತ್ರ ಹೇಳಬೇಕಾಗಿಲ್ಲ ಹೌದು ಹೌದು ಈ ಪದ್ಧತಿ ಮಾಡೋದು ಬೇಡ ಅಷ್ಟೇ ನಿಮಗೆ ಇಷ್ಟ ಇಲ್ಲ ಅಂದ್ರೆ ನೀವು ಒಳಗಡೆ ಹೋಗಿ ಪ್ರಾರಂಭ ಮಾಡಿದೀವಿ ಮಾಡ್ತೀವಿ ಅಷ್ಟೇ ಒಳ್ಳೆದೇನೇ ಇದ್ದರೂ ಸ್ವೀಕರಿಸೋ ಗುಣ ಇರಬೇಕು ಸುಮನ ನೀನ್ ಪೂಜೆ ಶುರು ಮಾಡಮ್ಮ ಅದ ಯಾರ್ ತಡಿತಾರೋ ನಾನು ನೋಡ್ತೀನಿ ಅಮ್ಮ ಬಾಯಿ ಮುಚ್ಚಿಕೊಂಡು ನಿಂತ್ಕೊಳ್ಳೆ ತೀರ್ಥ ಸುಮನ ಪೂಜೆ ಮಾಡಿ ಸಾಧನ ಟೆನ್ಷನ್ ಮಾಡ್ಕೋಬೇಡ ಈ ಪೂಜೆ ನಡೆಯಲ್ಲ ನಡೆಯುತ್ತಿರೋ ಕಾಣ್ತಿಲ್ವೋ ಕಂಪ್ಲೀಟ್ ಆಗಲ್ಲ ಯಾಕಂದ್ರೆ ಈ ಪೂಜೆಯಲ್ಲಿ ಅಪಶಕನ ಆಗುತ್ತೆ ಆ ಕಂಬ ಮುರಿದು ಒಳತ್ತಲೆ ಮೇಲೆ ಬೀಳುತ್ತೆ ಯಾವುದಕ್ಕೂ ನೀನು ಹುಷಾರಾಗಿರೋ ಕಂಬ ಬೀಳುತ್ತೆ ಅರೆ ಇದೇನಿದು ಇಷ್ಟೊಂದು ಲೂಸ್ ಕಟ್ಟಿದ್ದೀರಾ ಜೋರ ಗಾಳಿ ಬೀಸಿದ್ರೆ ಕಿತ್ತೋಗ್ಬಿಡುತ್ತೆ ಅಣ್ಣ ಅಷ್ಟು ಜೋರಾಗಿ ಅಲ್ಲಾಡ್ಸಿದ್ರೆ ಮನೇನೆ ಬೀಳುತ್ತೆ ಅದು ಆಕಾಶ ಬಿಟ್ಟು ವೇಟ್ ಇರಲ್ಲ ಬೈ ಕಡೆ ಸುಮನ ಪೂಜೆ ಎಲ್ಲ ಆಯ್ತಲ್ವಾ ಇದೆಲ್ಲ ತಗೊಂಡು ಒಳಗಡೆ ಹೋಗೋದಾ ಹಾ ಅತ್ತೆ ನೀ ಹೋಗಿ ನಾ ತರ್ತೀನಿ ಸರಿಮ್ಮ ಹಬ್ಬ ಅಲ್ವಾಪ್ಪ ನೀನಂತೂ ಅಕ್ಕ ಭವನ್ ಮನೆ ಕರೆದಿಲ್ಲ ನಾನಾದ್ರೂ ಅವಳ ಜೊತೆ ಒಂದಿನ ಕಳೆದ್ರೆ ಅವಳು ಖುಷಿ ಇರುತ್ತೆ ಹಬ್ಬ ಮುಗಿಸ್ಕೊಂಡು ನಾಳೆ ಹೋಗು ಅಂತ ಹೇಳಿದಾಳೆ ನಾನು ನಾಳೆ ಬರ್ತೀನಪ್ಪ ನೀನೇನು ಬೇಜಾರಾಗಬೇಡ ಅರೆ ನಾನು ಇದನ್ನೇ ಅಲ್ವಾ ಕಟ್ ಮಾಡಿತು ಅಲ್ಲಾಡ್ಸಿದ ತಕ್ಷಣ ಬೀಳ್ಬೇಕು ಅಂತ ಮಾಡಿದ್ದೆ ಅರೆ ಬೀಳ್ತಾನೆ ಇಲ್ಲ ಅವನ ರೂಮಲ್ಲಿದ್ದೆ ಬಂತ ಇಲ್ಲ ಸುಭಾಷ್ ರಾತ್ರಿ ಎಲ್ಲ ನಿಮ್ ನೆನಪೇ ಕಾಡ್ತಾ ಇತ್ತು ನಿದ್ದೆನೆ ಬರ್ಲಿಲ್ಲ ಹೌದಾ ಏಯ್ ಏನ್ರೇ ಹೂ ಕಟ್ಟಬಿಟ್ಟು ಇಬ್ರು ನಿಂತ್ಕೊಂಡು ಪಂಟ್ ಹೊಡೆಯಕತ್ತಾರೆ ಅವ್ರು ಭಯಕತ್ತಾರಲ್ಲಿ ಲಗು ಲಗು ಹೂ ಕಟ್ರಿ ಕಬಾಬ್ ಮೇ ಹಡ್ಡಿ ಅಲ್ಲ ರೀ ಮೊಸರೇ ಕಲ್ಲು ಏನಂದ್ರೆ ಏನು ಅಂದಂಗಿತ್ತು ಕಬಾಬು ಕುಷ್ಕ ಎಗ್ ರೈಸ್ ಅಪ್ಪಳ್ಡು ಏನ್ ಚಿಟ್ಟಣ್ಣ ನೀವು ಹಬ್ಬ ದಿನ ಕಬಾಬು ಕುಷ್ಕ ಅನ್ಕೊಂಡು ಶಾಂತಂ ಪಾಪ ಬಿಡ್ತು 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 ಹಂಗಾರ ನೀವಿಬ್ರು ಏನೋ ಅಂದಿಲ್ಲ
ನನ್ನ ಕಿವಿನೇ ಸರಿಯಿಲ್ಲ ನಿನ್ನ ಬಾಯಿ ಸರಿಯಿಲ್ಲ ನಿನ್ನ ಮೂಗು ಸರಿಯಿಲ್ಲ ನಿನ್ನ ಕಣ್ಣು ಸರಿಯಿಲ್ಲ ಟೋಟಲ್ ಆಗಿ ನಾನು ಸರಿಯಿಲ್ಲ ಹಾಗಾ ನಿನ್ನ ಮಂಜಳಾಗ ಇರದು ರೆಡಿ ಮಾತಾಡ ದಾ ರೆಡಿ ನೀ ಇರದು ರೆಡಿ ಹಾ ಹಾ ಇಲ್ಲ ಬಡಮ ಬಡ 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 ಏನು ಆಯ್ತು ನಿಮಗೆ हब्ब दिवस हठ माडबार्दु निम् निम् हेंटीरु निम् निम् एण्णे हच्चि बिस्नीर हाक्तारे कत्तिगे एनायितु अदु सुभाष निन्ने रात्रियिंद कत्तोत्तिदे अदक्के चूर एक्सर्सैस् माड्तिदे अष्टे ಅವರ ಸಾಹೇಬರಿಗೆ ಜೇರಮಣ್ಣರಿಗೆ ಹೆಂಡತರದರ ಎಣ್ಣೆ ಹಚ್ಚತರ ಶುಭಸಣ್ಣಿಗೆ ಯಾರ ಹಚ್ಚತರ ಅಣ್ಣ ಅಣ್ಣ ಚಿಟ್ಟಕ್ಕೆ ಬೇಗ ಒಂದು ಹುಡುಗಿ ನೋಡು ಪಾಪ ಅವನು ಎಷ್ಟು ದಿನ ಅಂತ ಹಿಂಗೆ ಸಿಂಗಲ್ ಆಗಿರ್ತಾನೆ ಹೇಳು ಏ ತುತ್ತು ಬಿಡ್ತೇನ್ರೆ ನಾ ಕೊನೆ ತನಕನು ಬ್ರಹ್ಮಚಾರಿಯಾಗೇ ಇರೋದು ಚಿಟ್ಟೆ ನಾನು ಒಂದು ಒಳ್ಳೆ ಪ್ಲಾನ್ ಹೇಳ್ತೀನಿ ನೋಡು ನೀನು ಸಿಂಗಲ್ ಸುಭಾಷು ಸಿಂಗಲ್ ಅವನು ನಿನ್ನ ಹಚ್ಚಲಿ ನೀನು ಅವನಿಗೆ ಹಚ್ಚು ಅಷ್ಟೇ ವೆರಿ ಸಿಂಪಲ್ ಅಲ್ವಾ ಸಾಧ್ಯ ಸುಮ್ಮನಕ್ಕ ಒಂದೇ ಸಾಕ ಮನೆ ಒಳಗಡೆ ಲಕ್ಷ್ಮಿ ಮುಂದಿಡಕ್ಕೆ ಇನ್ನೊಂದು ಬೇಡ ಅದನ್ನ ಪೂಜೆ ಮಾಡುವಾಗ ಮಾಡ್ಕೊಳ್ಳೋಣ ಅಣ್ಣ ಶಿಟ್ ಏನಿದು ಸ್ಮೆಲ್ ಛೀ ಯಸ್ ದಿಸ್ ಇಸ್ ಶಿಟ್ ಶಿಟ್ ಅಂದ್ರೆ ಆಕಳ ಸಗಣಿ ಸಗಣಿ ತಂದು ಮನೆ ಮುಂದೆ ಯಾಕೆ ಇಟ್ಟಿದ್ದೀರಾ ವಾಸನೆ ತಡ್ಕೊಳ್ಳಕ ಆಗ್ತಿಲ್ಲ ವಾಂತಿ ಬಂದಂಗ ಆಗ್ತಿದೆ ಈ ಸಗಣಿ ವಾಸನೆನ ನಾವು ಕುಡಿಬೇಕಾ ಮನೆ ಮುಂದೆ ಇದನ್ನ ಯಾರು ತಂದಿಟ್ಟಿದ್ದು ಓ ಈ ಥರ್ಡ್ ಕ್ಲಾಸ್ ಸುಮಾ ಮಾಡಿರೋದಾ ರಂಗೋಲಿ ತುಣಿ ಬೇಡ ಅದ ಲಕ್ಷ್ಮಿ ಇದ್ದ ಹಾಗೆ ಇದನ್ನ ತುಳಿಯದ ಏನ್ ಮಾಡ್ತೀನಿ ನೋಡ್ತಾ ಇರೋ ಜಾನು ಜಾನು ಮನೆಯಲ್ಲಿ ಹಬ್ಬ ಮಾಡೋದು ದೇವರನ್ನ ಆರಾಧಿಸೋದಕ್ಕೆ ಪೂಜೆ ಮಾಡೋದಕ್ಕೆ ಈ ರೀತಿ ಅವಮಾನ ಮಾಡೋದಕ್ಕಲ್ಲ ಒಂದ ಸಾರಿ ಅವಮಾನ ಮಾಡಿದ್ರೆ ದೇವರು ಮುಟ್ ನೋಡ್ಕೊಳ್ಳೋ ಹಾಗೆ ಶಿಕ್ಷೆ ಕೊಡ್ತಾನೆ ನಿಂಗೇನ್ ಬುದ್ಧಿ ಇಲ್ವಾ ದೇವರು ಅಂತ ಮಾಡಿಟ್ಟಿರೋದನ್ನ ಚಪ್ಪಲಿ ಕಾಲಲ್ಲಿ ಒದಿದಕ್ಕೆ ಹೋಗ್ತಿದ್ದೀಯಲ್ಲ ನಾಚಿಕೆ ಆಗಲ್ಲ ನಿಂಗೆ ಮುಚ್ಚೆ ಬಾಯಿ ನಾಚಿಕೆ ಆಗಬೇಕಾಗಿರೋದು ನಿನಗೆ ಸದ್ದಿನ ತಂದೆ ಮನೆ ಮುಂದೆ ಇಟ್ಟಿದ್ಯಾ ನೋಡ್ರಿ ಈಗ ನಿಮ್ಮ ಮೈಗೆ ಬಾಡಿ ಕ್ರೀಮ್ ತರ ಶೆಗಣಿ ಅಂಟಿಕೊಂಡೈತಿ ಅದನ್ನ ಸ್ವಲ್ಪ ತಲೆಗೆ ಹಚ್ಚಿಕೊರಿ ತಲೆಗಿರೋ ಶೆಗಣಿ ದೂರ ಆಕತಿ ಅಲ್ರಿ ಮುಂಜಾಲ ಅವರು ಎಣ್ಣೆ ಸ್ನಾನ ಮಾಡು ಅಂದ್ರು ಹಾ ಸ್ನಾನ ಮಾಡಲಿಲ್ಲ ನೀವು ಅವರಿಗೆ ಸಿಟ್ ಮಾಡಿದ್ರಿ ಈಗ ಏನು ಮಾಡ್ತೀರಿ ಎಣ್ಣೆ ನಾ ಗಸಗಸ ಅಂತ ಹಾಕಿ ತಿಕ್ಕಿಲ್ಲ ಅಂದ್ರೆ ಸಗಣಿ ವಾಸನೆ ಹೋಗೋದಿಲ್ಲ ನಾರ್ಸ್ಕೊಂತ ಕೂತ್ಕೊಳ್ಳ್ರಿ ಚಿಟ್ಟೆ ರೀ ಕರೆ ಹೇಳಕತ್ತೀನ್ರಿ ಬರೀ 3 ಸೆಕೆಂಡ್ ವಾಸನೆ ತಡ್ಕೊಳ್ಳಿಲ್ಲ ಇನ್ನು 3 ದಿನ ಹೆಂಗ್ ತಡ್ಕೋತೀರಿ ನೀವು ಹೋಗ್ರಿ ಮೊದಲು ನೆತ್ತಿಗೆ ಎಣ್ಣೆ ಹಾಕ್ರಿ ತಂಪಕತ್ತಿ ಆಮೇಲೆ ಮೈಗೆ ಗಸಗಸಗಸ ಅಂತ ಹಾಕಿ ತಿಕ್ಕ್ರಿ ಎಲ್ಲ ವಾಸನೆ ಹೋಗತ್ತಿ ಹೋಗ್ರಿ ಶಿಟ್ ಹೋಗ್ರಿ ಕೋಡಿ ಹಳೆ ಕೋಡಿ ಹೋಗು ಅಮ್ಮ ಲಕ್ಷ್ಮಿ ದೇವಿ ಏನೋ ತಿಳಿದೆ ತಪ್ಪು ಮಾಡಿಬಿಟ್ಟಿದ್ದಾಳೆ ದಯವಿಟ್ಟು ಕ್ಷಮಿಸಿಬಿಡಮ್ಮ ಅಮ್ಮ ನಾನು ರೆಡಿ ಸಾಧನಾ ಸಾಧನಾ ಬಂದೆ ಬೇಗ ಸಾಧನಾ ತಗೋ ಮಾ ಎಣ್ಣೆ ಹಚ್ಚು ಅತ್ತೆ ನಾನು ಆಲ್ರೆಡಿ ಸ್ನಾನ ಮಾಡಿ ರೆಡಿ ಆಗಿಬಿಟ್ಟಿದ್ದೀನಿ ನೀನು ಮೊದಲು ರೆಡಿ ಆಗಿಬಿಡು ಪೂಜೆ ನಾವೇ ಮಾಡಬೇಕು ಪೂಜೆ ಕಡೆ ಗಮನ ಕೊಡು ಅಂತ ಹೇಳಿಬಿಟ್ಟು ಊರಿಗೆ ಮುಂಚೆ ಸ್ನಾನ ಕಳಿಸ್ದ ಏನ್ ಜೈ ಯಾಕೇನೋ ಮಾತಾಡ್ತಿಲ್ಲ ಹೌದಮ್ಮ ನಾನೇ ಹೇಳಿದೆ ಅಲ್ಲ ಕಣೋ ಪರವಾಗಿಲ್ಲ ಅತ್ತೆ ಇವನಿಗೆ ಕೊಡಿ ಇವನೇ ಎಣ್ಣೆ ಹಚ್ಚಿಕೊತಾನೆ ಅಲ್ವಾ ಜೈ ಹಾ ಸರಿ ಅಮ್ಮ ಕೊಡು ನಾನೇ ಹಚ್ಚಿಕೊತೇನೆ ತಗೋಮ್ಮ ಎಣ್ಣೆ ಹಚ್ಚು ಅಮ್ಮ ನಾನು ನಿಮಗೆ ಮೊದಲೇ ಹೇಳಿದ್ದೀನಿ ಇವರ ಕೈಯಾರೆ ನಾನು ಎಣ್ಣೆ ಹಚ್ಚಿಸ್ಕೊಳ್ಳಲ್ಲ ಅಂತ ದಯವಿಟ್ಟು ಹಠ ಮಾಡ್ಬಿಡ ಹಠ ಮಾಡ್ತಾ ಇರೋದು ನೀನು ಪದ್ಧತಿ ಸಂಪ್ರದಾಯಗಳನ್ನ ಮಾಡಬೇಕು ಹೆಂಡತಿ ಕೈಲಿ ಎಣ್ಣೆ ಹಚ್ಚಿಸ್ಕೊಂಡ್ರೆ ಒಳ್ಳೇದಾಗುತ್ತೆ ಕಣೋ ಏನಮ್ಮ ಮಾತಾಡ್ತಿದ್ಯಾ ಇವರ ಕೈಯಿಂದ ಎಣ್ಣೆ ಹಚ್ಚಿಸ್ಕೊಂಡ್ರೆ ನನಗೆ ಒಳ್ಳೇದಾಗುತ್ತೆ ಅಂತ ಯಾವ ಆಂಗಲ್ ಅಲ್ಲಿ ಯೋಚನೆ ಮಾಡ್ತಿದ್ಯಾ ಇವರು ಯಾವತ್ತು ನನಗೆ ಒಳ್ಳೇದಾಗಲಿ ಅಂತ ಯೋಚನೆ ಮಾಡಿದವರೇ ಇಲ್ಲ ಇವರ ಕೈಯಿಂದ ಎಣ್ಣೆ ಹಚ್ಚಿಸ್ಕೊಂಡ್ರೆ ನನಗೆ ಒಳ್ಳೇದಾಗುತ್ತೆ ಅಂತ ಯಾವ ಆಂಗಲ್ ಅಲ್ಲಿ ಯೋಚನೆ ಮಾಡ್ತಿದ್ಯಾ ನನಗೆ ಒಳ್ಳೇದಾಗಲಿ ಅಂತ ಇವರು ಯೋಚನೆ ಮಾಡಿದವರೇ ಅಲ್ಲ ಅಮ್ಮ ನನ್ನ ಮೇಲೆ ಯಾವಾಗಲೂ ಕಿಡಿ ಕರ್ತಿದ್ದಾರೆ ನನ್ನ ಬಗ್ಗೆ ಯೋಚನೆ ಮಾಡದೆ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಹಾಕಬೇಕು ಅಂತ ಯೋಚನೆ ಮಾಡಿದವರು ಇವರು ಇವರಿಂದ ನನಗೆ ಒಳ್ಳೇದಾಗುತ್ತಾ ಹಾಗಲ್ಲ ಕಣೋ ತೀರ್ಥ ಅಮ್ಮ ಹಬ್ಬ ದಿನ ಕೆಲಸ ಅಂತ ಹೋದ್ರೆ ನೀನು ಬೇಜಾರ್ ಮಾಡ್ಕೊತೀಯ ಅಂತ ಮನೆಯಲ್ಲಿ ಇದ್ದೀನಿ ಹಠ ಮಾಡಿದ್ರೆ ನಾನು ಪಾರ್ಟಿ ಆಫೀಸ್ ಹೋಗ್ತೀನಿ ಅಷ್ಟೇ ಎಣ್ಣೆ ಅಂತ
ಹೇಳ್ತೀನಿ.